ಕೇಳಬಾರ್ದು ನೀವು ಬರೆದು ಬಂದು ಒಳ್ಳೆ ಸ್ವೀಕರಿಸುವ ಮನೋಧರ್ಮ ಎಲ್ಲಿಗೆ ಕೇಳಿ ಜೊತೆಯಲ್ಲಿ ಹಾಗೆ ಕೇಳಿ ಕಾರಣ ಏನು ನೀನೆ ಹೇಗೆ ಬದಲಾವಣೆ ನಿಮ್ಗೆ ನಿತ್ಯ ಇದ್ದಾಗಿ ಇಲ್ಲಿ ಬರುದಿಲ್ವ ಬದಲಾವಣೆ ಸ್ವಾಮಿ ಆ ಮುಖದ ವರ್ಚಸ್ಸು ನೀನೇ ಒಮ್ಮೊಮ್ಮೆ ನಾನು ಬದಲಾಗುವುದು ತಾಲೂಕಿನ ತಕ್ಕಂತೆ ನಿಮ್ಮ ಹೆಂಡತಿ ಆಗಿ ಅದು ಎಷ್ಟೇ ಬದಲಾಗುತ್ತೆ ನಾನು ಹೆಂಗಾಗಿ ಇರ್ತೇನೆ ಹಾಗೆ ಬರಲ್ಲ ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಉಡುಗೆ ತೊಡಗಿ ಎದೆಗವಚಿದ ಕವಚ ಬೆಂದಿಗೆದಿಗಿದ ಬತ್ತಡಿಕೆ ಜೊತೆಯಲ್ಲಿ ನೋಡಿ ಮುಖದಲ್ಲಿ ನೀರೋ ಆವೇಶ ಕಣ್ಣಿನಲ್ಲಿ ಯಾವುದೋ ಹೊಳಪು ಮತ್ತು ತೀಕ್ಷ್ಣತೆ ಉಂಟು ಯಾವುದೋ ಭೂಮಿ ಸಾಧನೆಯ ಉದ್ದೇಶ ನಿಮ್ಮ ಕಣ್ಣಲ್ಲಿ ಕಾಣ್ತಾ ಉಂಟು ಶಿರದಲ್ಲಿ ಶಿರತ್ರಾಣ ಉಂಟು ಕೈಯಲ್ಲಿ ಹಾರಿಟಗಳು ಉಂಟು ಜೊತೆಯಲ್ಲಿ ಅದು ರಥವಲ್ಲ ಯಾವತ್ತೂ ನೀವು ಚಂದನವನ್ನು ಏರಿಯಬಹುದು ಸ್ವಾಮಿ ಇವತ್ತು ಒಂದು ಚಂದನ ವಿಶೇಷವಾಗಿದೆ ರಥದ ತುಂಬೆಲ್ಲ ಆಯುಧಗಳು ಉಂಟು ಜೊತೆಯಲ್ಲಿ ಸಾರಥಿಯ ಲಕ್ಷವೂ ಈ ಕಡೆ ಉಂಟು ಸ್ವಾಮಿ ಋತಿಕನ ಅಪ್ಪಣೆಯ ಕ್ಷಣಕ್ಕೆ ಆದಿತ್ಯ ಹೋದಾಗಿ ಸಾರಥಿ ಹೀಗೆ ಎತ್ಕೊಂಡಿದ್ದಾನೆ ನಮ್ಮ ಈ ನಾಡಿನ ಚೇತನ ಮೇಲ್ಗಡೆ ಆರಾಮ ಉಂಟು ಅಲ್ಲ ಜೊತೆಯಲ್ಲಿ ಕುದುರೆಗಳು ಕೆನೆಯುವುದಕ್ಕೆ ಸಿದ್ಧವಾಗಿದೆ ಏನಿದೆ ಒಂದು ಕೈಯಲ್ಲಿ ಆಯುಧ ಉಂಟು ನಮ್ಮ ಮನೆಗೆ ಬಂದಿದ್ದೀವಿ ಹೆಂಡತಿಯಲ್ಲಿ ಯುದ್ಧ ಮಾಡ್ತೀರಾ ಹೆಂಡತಿಯಲ್ಲಿ ಯುದ್ಧ ಮಾಡಲಿಕ್ಕೆ ಆಯುಧ ಬೇಗ ಹಾಗಾದ್ರೆ ಎಲ್ಲೋ ನಾವು ಹೊರಟಿದ್ದೀರಿ ಇಲ್ಲಿ ಬರೋರಲ್ಲ ಅಂತ ಇತ್ತು ಎಲ್ಲಿಗೆ ಹೊರಟಿದ್ದು ಎಲ್ಲಿ ಹೊರಟಿದ್ದಂದೆ ಹೆಂಡತಿ ಎನ್ನುವಂತ ಕಾರಣದಿಂದ ಅಧಿಕಾರದಿಂದ ಕೇಳದೆ ಬಿಡ್ತೇನೆ ನೂತನವಾಗಿದ್ದನ್ನು ಕಂಡು ಪ್ರಾಣ ಕಾಲದಲ್ಲಿ ಇದೆಲ್ಲ ಹೊಸದ ಕರ್ನಾಟಕದಲ್ಲಿ ಎಲ್ಲಿ ಮಾಡಿದ್ದು ಭಾವಭಕ್ತಿ ಚಿಂತೆ ನಾನು ಭಾವಭಕ್ತಿ ಚಿಂತೆ ನಾನು ಅರಳಿದ ತಾವರೆಯಂತ ಹೆಣ್ಣು ಆ ಗಂಡನ ಬದುಕನ್ನು ಅರಳಿಸುತ್ತ
ಸ್ಥಾಳೆ ಎಂಬ ಹಾಗೆ ನಿನ್ನ ಕಂಗಡ ತಾವರೆ ಹೆಸರಿನ ಹಾಗೆ ನಡೆದಾಕ್ಷಿ ನನ್ನ ಹೃದಯ ಕಮಲ ಸಾಮ್ರಾಜ್ಞಿ ನೀನು. ನೀನು ಕೇಳಿದಾಗ ನಿನ್ನಲ್ಲದೆಯಿಂದಾಗಲಿ ಹೇಳಲಿ, ಹೇಳಬೇಕೆಂದರೆ ನಾನು ಬಂದಿದ್ದೇನೆ. ನಮ್ಮ ಪಾಲಿನ ಯೋಗ ಹಸ್ತಿನಾವತಿ ಧರ್ಮರಾಜ ಪೂಜಿಸಲ್ಪಟ್ಟಂತಹ ದುರ್ಗ ಅದು ನಮ್ಮ ನಾಡಿಗೆ ಬಂದಿದೆ. ಬಂದ ತಕ್ಷಣ ತಂದೆಯವರು ಆಜ್ಞೆ ಮಾಡಿ ಬಂಧಿಸಿದ್ದಾರೆ. ಸೇನಾ ನಾಯಕನ ಪದವಿಯನ್ನು ನನಗೆ ನೀಡಿದ್ದಾರೆ. ವಿರೋಧಿಯಾಗಿ ದುರ್ಗ ರಕ್ಷಣೆಗೆ ಬಂದಂತ ತೀರನಾದ ಶೂರನಾದ ನನ್ನಲ್ಲಿ ಕೆಂಪತ್ತಿಯಾಗಿ ಹೃದಯದ ಕಳವಳವನ್ನು ಹೇಳಿ